ಸಾಹೇಬ್ರೆ. ಜಗಪತ ತಾಲೂಕಿನ ಅಧಿಪತಿ ಜಗಪತಿ ಯಾರು ಲಾಗಿ ಮಾಡು ಒಬ್ಬ ಎಮ್ಮೆಲೆ ಮನೆಗೆ ಬಂದಿದ್ದಾನೆ. ಎಷ್ಟೊಂದು ಸೊತ್ತು ಈ ಮನೆಗೆ ಇವನ್ನು ಸುಟ್ಟು ಹಾಕಿ ಬಂದಿಕ್ರದ ಕೈನ ಪಾಪ ನೋಡಾಕ ಹುಡುಗರು ಸಣ್ಣಕ್ಕೆ ಹಾಕನ ನಿಮ್ಮ ಬಗ್ಗೆ ಗೊತ್ತಿಲ್ಲ ಅಂತ ಅನ್ಸುತ್ತ. ನಾ ಎಲ್ಲ ಹೊರಗೆ ಕಳಿಸ್ತೀನಿ ಇವ್ನ. ಏ ತಮ್ಮ ನಡಿ, ಯಾರಪ್ಪ ನೀನ್ ನಡಿ ನಡಿ ಹೊರಗ. ಇದು ಅವ್ರ ಮನೆ ಐತಿ, ಅವ್ರ ಕೈಯ ಸಿಕ್ಕ ಸತ್ತಕ್ಕಿಯ ಜನಪತಿ ಯಪ್ಪ ದನಿಯರ ಸತ್ತೇನ್ರಿ ಅಪ್ಪ. ಯಾರಲ್ಲೇ ನೀನು ಮಳೆಯನ್ನು ತರಿಸಿದ ಮಾಲಿನ್ಯನು ನಾನಲ್ಲ. ಕಾಡ ಅಡವಿಯಲ್ಲಿ ಹಸಿರೆಯಲ್ಲಿ ಬಂದಾಗ ಅವರ ಹಸಿಯನ್ನು ಇಂಗಿಸುವುದಕ್ಕೆ ಮನೆಗೆ ಹೋದಾಗ ಅವನ ಕುರಿಗಳನ್ನು ಹರಿದು ತಿಂದ ಆ ರಾಕ್ಷಸರನ್ನು ತುಂಡಾಗಿ ಕತ್ತರಿಸಿ ಹಾಕಿದ ಮಾರಾಂತಕ ಮಾಲಿಂಗನು ನಾನಲ್ಲ. ಈ ಕಲಿಯುಗದಲ್ಲಿ ಮಾನವೀಯತೆಯನ್ನು ಮರೆತು ಮಾನವನ್ನು ಮಾಡಲು ಪ್ರಯತ್ನ ಪಡುವ ನನ್ನ ಮಕ್ಕಳನ್ನು ಮತ್ತೆ ಮತ್ತೆ ಕಲಿಸುವ ಮಹಾಸೂರ ಮಾಲಿಂಗ. ಮಹಾಸೂರ ಮಾಲಿಂಗ. ಏ ಹಬ್ಬೆ ಪಾಲಿನ ಮಗನೇ, ನಾನು ರಾಜಕೀಯ ವ್ಯಕ್ತಿಯನ್ನು ನಿನಗೆ ಗೊತ್ತಿಲ್ಲ ನನ್ನ ಮಗನೇ. ನಾನು ಒಂದು ವರ್ಷ ಮಾಡಿದರೆ ಸಾಕು. ಸತ್ತತೆ ಸತೆ ಊರುಲೇ ನಿಂದು ಎಚ್ಚರವಿರಲಿ. ಎಚ್ಚರ ನಿನ್ನ ಕಂಠ ಶಾಸಕ ನಿತ್ಯನೆಂದು ತಿಳಿದು ಈ ಮಾಲಿಂಗನ ಮೈ ಮುಟ್ಟಿ ದಕ್ಕಿಸಿಕೊಳ್ಳುತ್ತೇನೆಂದು ತಿಳಿದುಕೊಳ್ಳಬಾರದೆ. ನೀನಲ್ಲ, ನಿಮ್ಮಪ್ಪ ಮುಖ್ಯಮಂತ್ರಿ ಬಂದು ಈ ಹಳ್ಳಿ ಮಾಲಿಂಗನನ್ನು ಮುಟ್ಟುವುದಕ್ಕಾಗುವುದಿಲ್ಲ. ಏ ಮಾಲಿಂಗ, ನಿನ್ನ ಕಂಠ ನನ್ನ ಸೈತಾನು ನಿನ್ನ ಕೈ ನಿನ್ನ ಹತ್ತಿರ ಇರಬೇಕಾದ್ರೆ ಒಳ್ಳೆಯ ಮಾತಿನಿಂದ ಎತ್ತಿದ ಕೈಯನ್ನು ತರಬಹುದು. ಈ ಪರಶುರಾಮನಿಂದ ನಿನ್ನ ತರಿಸಬೇಕು. ಯಪ್ಪ ಮಾಲಿಂಗಪ್ಪ, ಸ್ವಲ್ಪ ಸಮಾಧಾನ ತಗೋಯಪ್ಪ. ಅಥವಾ ನಮ್ಮ ಸಾಹೇಬ್ರ ಕೈ ಕಡಿಬೇಡ. ಯಾಕಂದ್ರ ಅದು ಬಲಗೈ ಐತಿ, ಬಲಗೈನ ಹೋದ ಮೇಲೆ ಎಡಗೈಲ ಎಸಿಗೆ ತೊಳಿಗಲ್ ಊಟ ಮಾಡ್ಬೇಕು. ಅಪ್ಪ ಸಟ್ರಿ ಅಪ್ಪ, ನೀವು ಒಲಿರಿ ಆ ಮಾಲಿಂಗ ಬಡಿಸ್ಲಿ. ಇಬ್ಬರ ಕೈಯಲ್ಲಿ ಸತ್ ಸುಡುಗಾಡ್ಸ್ಕೊಳ್ಳಲ್ಲ ನನ್ನ ಜೀವನ. ನೂರ 50 ಹಳ್ಳಿಯಲ್ಲಿ ಅಧಿಕಾರವನ್ನು ಕೈಲಿರಬೇಕ. ನೀವು ಯಾವ ಮೂಲೆ ಬಿಟ್ಟರು ತಪ್ಪದೆ ಹೇಳಿರು. ನನ್ನಂತ ಜನನಾಯಕನ ಎದುರು ಹಾಕಿಕೊಂಡಿ ಅಂದರೆ ನಿನಗೆ ಉಳಗಾಲ ಇಲ್ಲ ಮಗನೇ. ನಿನ್ನ ಮೇಲೆ ರೋಡ್ ಕೇಸ ಓಪನ್ ಮಾಡಿಸಿ ಮತ್ತು ಒಳಗಾಸ್ತಿಲ್ಲ. ಈ ತಾಲೂಕಿನ ನೀವು ಕಂಡಿರಲ್ಲ. ಜಗಪತಿ ಸ್ವಲ್ಪ ಹಾಲು ತಿಂಡಿಲ್ಲ. ನಿನ್ನ ಕಂಠ ಪೊಲೀಸರನ್ನು ಕರೆಸುತ್ತಾನೆಂದ ಮಾತ್ರಕ್ಕೆ ಜನರು ಅಂಶವಾಗಲೇ ನಿಮ್ಮದು. ನನ್ನ ದೇಶ ನಮ್ಮ ಜನರ ಮಾನ ಪ್ರಾಣ ರಕ್ಷಣೆಗಾಗಿ ಪ್ರಾಣ
ಅನ್ನೋದು ನನಗೆ ಚೆನ್ನಾಗಿ ಗೊತ್ತಲೇ ಮೂರ್ಖ. ಕಣ್ಣಿಗೆ ಸಾರಾಯಿ ಹಂಚಿ ಸರಾಯಿ ಮತ್ತೆ ಒಬ್ಬಾದ ಜನರನ್ನು ಎಳೆದೊಯ್ದು ನಿನ್ನ ಚಿಹ್ನೆಗೆ ಒತ್ತಿಸಿಕೊಂಡ ಕಳ್ಳ ನನ್ನ ಮಗ ನೀನು. ನೋಡು, ನೀನೀಗ ಜನರಕ್ಷಕ. ಜನರ ರಕ್ಷಣೆ ಮಾಡುವುದು ನಿನ್ನ ಆದ್ಯ ಕರ್ತವ್ಯ. ಅದನ್ನೆಲ್ಲ ಬಿಟ್ಟು ಊರಿನ ಸ್ಕೂಲಿಗೆ ಒಂದು ಹಣವನ್ನು ಎತ್ತಿ ಹಾಕಿ ಸ್ಕೂಲ್ ಟೀಚರ್ ಮೇಲೆ ದೌರ್ಜನ್ಯ ಮಾಡುವುದನ್ನು ಬಿಟ್ಟು ಒಳ್ಳೆಯ ದಾರಿ ಹಿಡಿದರೆ ಸರಿ. ಇಲ್ಲ 5 ವರ್ಷ ಇರುವ ಈ ನಿನ್ನ ಅಧಿಕಾರ 5 ದಿನದಲ್ಲಿ ಪುನಃ ಸಮೇತ ಕಿತ್ತಾಕಿ ಬರ್ತೀನಿ ಮಗ. ಬರುತ್ತೇನೆ, ಸಿಂಗಲ್ ಆಗಿ ಬರ್ತೀನಿ, ಸಿಂಪಲ್ ಆಗಿ ಹೇಳ್ತೀನಿ. ತಿಳಿದುಕೊಂಡರೆ ಸಿಂಹವತ್ಯ